ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರುದ್ರೇಶ್ ಫ್ರಮ್ ಯುವ ರುದ್ರ ಆಂಡ್ರಾಯ್ಡ್ ಟೆಕ್. ಸದ್ಯದಲ್ಲೇ ಐಫೋನ್ 14 ಸಿರೀಸ್ ಲಾಂಚ್ ಆಗ್ತಾ ಇರುವಂಥದ್ದು, ನಾಲ್ಕು ಮೊಬೈಲ್ಸ್ ಕೂಡ ಲಾಂಚ್ ಆಗ್ತಾ ಇದೆ. ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. ಫೋನ್ 13ಗೂ 14ಗೂ ಅಂತ ಮೇಜರ್ ಡಿಫ್ರೆನ್ಸ್ ಡಿಸೈನ್ ವೈಸ್ ನಿಮ್ಗೆ ಏನು ಸಿಗಲ್ಲ. ಫ್ಯೂಚರ್ ವೈಸ್ ಕೆಲವೊಂದು ಚೇಂಜಸ್ಗಳು ಇರುತ್ತೆ. ಹಾಗೆ ನಿಮಗೆ ಐಫೋನ್ 14ಗೆ ಕಿಡ್ನಿ ಮಾರೋ ಅವಶ್ಯಕತೆ ಇರಲ್ಲ. ಯಾಕೆ ಅಂದರೆ ಐಫೋನ್ 14ದು ನಿಮಗೆ ಸ್ವಲ್ಪ ಪ್ರೈಸ್ ಡ್ರಾಪು ನಿಮಗೆ ಕಾಣಿಸ್ಬೋದು. ಹಾಗೆ ಏನೇನು ಹೊಸ ಫ್ಯೂಚರ್ಸ್ನ ಆ್ಯಡ್ ಮಾಡಿದ್ದಾರೆ, ಏನೇನಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲೆಟ್ಸ್ ಗೋ. ಸೊ ಆಸ್ ಯೂಶುವಲ್ ಆಗಲೇ ಹೇಳ್ದಂಗೆ ಐಫೋನ್ 14 ಸೀರೀಸ್ ಅಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ಡಿಸೈನ್ ಅಲ್ಲಿ ನಿಮಗೆ ಚೇಂಜಸ್ ಕಾಣೋದಿಲ್ಲ. 13 ಅಲ್ಲಿ ಹೇಗಿತ್ತು ಕ್ಯಾಮ್ರಾ ಡಿಸೈನ್ ವೈಸ್ ಇರ್ಬೋದು, ಯಾವುದೇ ರೀತಿಯ ಒಂದು ಚೇಂಜಸ್ ಕೂಡ ನಿಮಗೆ ಐಫೋನ್ 14 ಅಲ್ಲಿ ಸಿಗ್ತಾ ಇಲ್ಲ. ಈ ಐಫೋನ್ ಅನ್ನೋದು ಒಂದು ಮಾಡೆಲ್ 12 ಇಂದ ಹಿಡಿದು 13ಗೆ ಒಂದು ಚೇಂಜಸ್ನ ತಂತು. ಏನು ಅಂದರೆ ಮಿನಿ ಆಗಿ ಪ್ರೋ ಮೊಬೈಲ್ಗಳಲ್ಲಿ ನಿಮಗೆ ಕ್ಯಾಮ್ರಾನ ಒಂದು ಡಯಾಗ್ನಲ್ ಶೇಪ್ನಲ್ಲಿ ಅದನ್ನು ಡಿಸೈನ್ ಮಾಡಿರು. ಬಟ್ 13ಗೆ ಸೇಮ್ ಕಾಪಿ ಆಯಿತು, ಹಾಗೆ 14ಗೂ ಕೂಡ ಅದು ಸೇಮ್ ಬರ್ತಾ ಇರುವಂಥದ್ದು. ಸೊ ನಿಮಗೆ ಇಲ್ಲಿ ಮೇಜರ್ ಆಗಿ ಏನೂ ಒಂದು ಡಿಫ್ರೆನ್ಸ್ ಕಾಣಲ್ಲ. ಆದರೆ ಈ ಸತಿ ಏನು ಐಫೋನ್ 14 ಬರ್ತಾ ಇದೆ, ಆ ಐಫೋನ್ 14ನಲ್ಲಿ ನಿಮಗೆ ಈ ಮಿನಿ ಅಂತ ಬರ್ತಿತ್ತು. ಈಗ ಐಫೋನ್ 12 ಮಿನಿ, 13 ಮಿನಿ ಅಂತ ಏನು ಫೋನ್ ಬರ್ತಿತ್ತು, ಅದನ್ನ ಈ 14 ಸೀರೀಸಿಂದ ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಬಿಕಾಸ್ ಆ್ಯಪಲ್ ಅವ್ರಿಗೆ ಸೇಲ್ಸ್ ಕಮ್ಮಿ ಆಗ್ತಿತ್ತಂತೆ, ಸೊ ಲಾಸ್ ಆಗುತ್ತೆ ಅಂತ ಈ ಒಂದು ಮಿನಿ ವರ್ಷನ್ನ ಅವರು ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಬಟ್ ಅದೇ ಜಾಗಕ್ಕೆ ಈಗ ಹೊಸದೊಂದು ಮಾಡೆಲ್ನ ತಂದಿದ್ದಾರೆ, ಐಫೋನ್ 14 ಮ್ಯಾಕ್ಸ್ ಅಂತ. ಸೊ ಈ ಒಂದು ಮೊಬೈಲು ಐಫೋನ್ 14 ಹಾಗೆ 14 ಮ್ಯಾಕ್ಸ್ ಅಂತ ಡಿಫ್ರೆನ್ಸ್ ಏನಿರಲ್ಲ. ಸ್ಪೆಸಿಫಿಕೇಶನ್ ವೈಸು ಹಾಗೆ ಸೈಜಲ್ಲಿ ಏನು ಡಿಫ್ರೆನ್ಸ್ ಇರಲ್ಲ, ಎಲ್ಲೋ ಒಂದೊಂದು ಕೆಲವೊಂದು ಚೇಂಜ್ ಇರುತ್ತೆ. ಈ ಮಿನಿ ವರ್ಷನ್ ಬಿಟ್ಟು ನಿಮಗೆ ಈ ಒಂದು ಮ್ಯಾಕ್ಸ್ ಅನ್ನೋ ವರ್ಷನ್ನ ನಿಮಗೆ ತಂದಿದ್ದಾರೆ. ಸೊ ಈಗ ನಿಮಗೆ ಒಂದು ಮಾಡೆಲ್ಗಳ ಬಗ್ಗೆ ಮಾತಾಡೋಣ. ಐಫೋನ್ 14ನಲ್ಲಿ ನಿಮಗೆ ಒಟ್ಟು 4 ಮಾಡೆಲ್ಗಳು ಈಗ ಲಾಂಚ್ ಆಗ್ತಾ ಇರುವಂಥದ್ದು. ಒಂದು ಐಫೋನ್ 14, ಐಫೋನ್ 14 ಮ್ಯಾಕ್ಸ್, ಐಫೋನ್ 14 ಪ್ರೋ, ಐಫೋನ್ 14 ಪ್ರೋ ಮ್ಯಾಕ್ಸ್ ಅಂತ. ಸೊ ಇದರಲ್ಲಿ ಪ್ರೋ ಮಾಡೆಲ್ಸ್ಗಳು ಏನಿದೆ, ಐಫೋನ್ ಪ್ರೋ ಆ್ಯಂಡ್ ಐಫೋನ್ 14 ಪ್ರೋ ಮ್ಯಾಕ್ಸು, ಈ ಮಾಡೆಲ್ಸ್ಗಳಿಗೆ ನಿಮಗೆ ನಾಚ್ ಏನಿರುತ್ತೆ ಅದು ರಿಮೂವ್ ಆಗಿ ನಿಮಗೆ ಒಂದು ಪಂಚ್ ಹೋಲ್ ಡಿಸ್ಪ್ಲೇ ಥರ ಏನು ಬರ್ತಿತ್ತು ಅದನ್ನು ಈ ಪ್ರೋ ಮತ್ತು ಪ್ರೋ ಮ್ಯಾಕ್ಸ್ ಮಾಡೋಕ್ಕೆ ತರ್ತಾ ಇದ್ದಾರೆ. ಮಿಕ್ಕಿದ್ದಿನ ಬೇಸ್ ಮಾಡೆಲ್ಸ್ಗಳಲ್ಲಿ ಏನು ಹಳೆ ನಾಚ್ಗಳು ಏನಿತ್ತು ಐಫೋನ್ 13 ಥರನೇ ಅವು ಕಾಣಿಸ್ತಾ ಇರುವಂಥ. ಹಾಗೆ ಇನ್ನು ಹಿಂದೆ ಬರೋದಾದರೆ ನಿಮಗೆ ಐಫೋನ್ ಪ್ರೋ ಮತ್ತು ಪ್ರೋ ಮ್ಯಾಕ್ಸಲ್ಲಿ ನಿಮಗೆ ತ್ರಿಬಲ್ ಕ್ಯಾಮ್ರಾಗಳು ಸಿಗತ್ತೆ, ತ್ರಿಪಲ್ ಸೆನ್ಸರ್ಸ್ಗಳು ಏನಿತ್ತು. ಆದರೆ ಈ ಒಂದು ಬೇಸ್ ಮಾಡೆಲ್ಸು ಏನಿದೆ ಮ್ಯಾಕ್ಸ್ ಹಾಗೆ ಒಂದು ಐಫೋನ್ 14 ಅದರಲ್ಲಿ ನಿಮಗೆ ಆ್ಯಸ್ ಯೂಶುವಲ್ ಡಬಲ್ ಡಯಾಗ್ನಲ್ ಕ್ಯಾಮ್ರಾಸ್ಗಳೇ ನಿಮಗೆ ಸಿಗ್ತಾ ಇದೆ. ಇದರಲ್ಲಿ ಯಾವುದೇ ಒಂದು ಮೇಜರ್ ಅಪ್ಡೇಟು ಈ ಮ್ಯಾಕ್ಸ್ ಮತ್ತು ಒಂದು ಐಫೋನ್ 14 ಫೋನ್ಗಳಲ್ಲಿ ಯಾವುದೇ ಒಂದು ಮೇಜರ್ ಅಪ್ಡೇಟ್ ನಿಮಗೆ ಸಿಗಲ್ಲ. ಸೊ ಇಷ್ಟು ದಿನ ನಮಗೆ ಗೊತ್ತಿತ್ತು ಒಂದು ಐಫೋನ್ ಮಿನಿ ಒಂದು ಇದಕ್ಕೆ ಮ್ಯಾಕ್ಸ್ ಅಂತ ಒಂದು ಹೆಸರಿರ್ತಾರೆ ಅಂತ. ಬಟ್ ರೀಸೆಂಟ್ಲಿ ಒಂದು ರಿಪೋರ್ಟ್ ಪ್ರಕಾರ ನಮ್ಗೆ ಗೊತ್ತಾಗ್ತಾ ಇರುವಂಥದ್ದು ಈ ಒಂದು ಮ್ಯಾಕ್ಸ್ ಅನ್ನೋ ಹೆಸರು ಬಿಟ್ಟು ಅವರು ಐಫೋನ್ 14 ಪ್ಲಸ್ ಅಂತ ಇರ್ತಾರೆ ಅಂತ. ಯಾಕೆಂದರೆ ಯೂಶ್ವಲಿ ಓಲ್ಡ್ ಐಫೋನ್ಸ್ಗಳನ್ನ ನೀವು ಚೆಕ್ ಮಾಡಿದ್ರೆ 7 ಪ್ಲಸ್, 8 ಪ್ಲಸ್ ಅನ್ನೋ ಒಂದು ಹೆಸರುಗಳಲ್ಲಿ ಇವರು ಐಫೋನ್ಸ್ಗಳನ್ನ ಲಾಂಚ್ ಮಾಡ್ತಾ ಇದ್ರು. ಅದೇ ಒಂದು ವರ್ಷನ್ನ ಅವ್ರು ಕಂಟಿನ್ಯೂ ಮಾಡ್ತಿದ್ರು. ನೆಕ್ಸ್ಟ್ ಹಾಗೆ ಅವರು ಈ ಐಫೋನ್ ಎಕ್ಸ್ ಇಂದ ಸ್ಟಾರ್ಟ್ ಮಾಡಿದ್ದು, ಎಕ್ಸ್ ಅಂತ ಒಂದು ಸೀರೀಸ್ನ ತರಕ್ಕೆ ಎಕ್ಸ್ ಆರ್ ಮ್ಯಾಕ್ಸು ಪ್ರೋ ಆ ರೀತಿ ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ಬಟ್ ತಿರ್ಗಾ ಅವ್ರು ಯಾಕೋ ಪ್ಲಸ್ ಕಡೆಗೆ ಬರ್ತಾ ಇರೋರು ಅನ್ನೋದು ನನಗೆ ಒಂದು ಡೌಟ್ ಇರುವಂಥದ್ದು. ಲೀಕ್ಸ್ಗಳ ಪ್ರಕಾರ ಈ ರೀತಿ ಇನ್ಫಾರ್ಮೇಶನ್ ಬಂದಿರುವಂಥದ್ದು. ಹಾಗೆ ಇನ್ನು ಐಫೋನಲ್ಲಿ ಯೂಸ್ ಮಾಡ್ತಾ ಇರುವಂಥ ಹೊಸ ಚಿಪ್ಸೆಟ್ಗಳ ಬಗ್ಗೆ ಮಾತಾಡೋದಾದರೆ, ನಿಮಗೆ ಪ್ರೋ ಸೀರೀಸ್ ಏನಿದೆ ಐಫೋನ್ ಪ್ರೋ ಹಾಗೆ ಪ್ರೋ ಮ್ಯಾಕ್ಸ್ ಆ ಮೊಬೈಲ್ಸ್ಗಳಲ್ಲಿ ನಿಮಗೆ ಬಯೋನಿಕ್ A16 ಚಿಪ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಇದು ಒನ್ ಆಫ್ ದಿ ಟಾಪೆಸ್ಟ್ ಚಿಪ್ಸೆಟ್ ಆಗಿರುವಂಥದ್ದು. ಯಾವುದೇ ಒಂದು ಪರ್ಫಾರ್ಮೆನ್ಸ್ನ ಹೆವಿಯಾಗಿ ಮಾಡ್ಬೋದು. ಬಟ್ ಅದೇ ನೀವು ಬೇಸ್ ಮಾಡೆಲ್ಸ್ 14 ಹಾಗೆ 14 ಮ್ಯಾಕ್ಸ್ ಆರ್ ಪ್ಲಸ್ ಆ ಮೊಬೈಲ್ಸ್ಗಳಲ್ಲಿ ನಿಮಗೆ ಆ ಹಳೆಯದು ಐಫೋನ್ 13ನಲ್ಲಿ ಯೂಸ್ ಮಾಡಿರುವಂಥ ಆ್ಯಪಲ್ ಅವ್ರದ್ದು ಬಯೋನಿಕ್ 15 ಚಿಪ್ಸೆಟ್ ಯೂಸ್ ಮಾಡಿರುವಂಥದ್ದು. ಇದೇನು ಅಂತ ಕೆಟ್ ಚಿಪ್ಪು ಅಂದರೆ ಅಂತ ಯೂಸ್ಲೆಸ್ ಚಿಪ್ ಅಂತ ಹೇಳೋಕ್ಕಲ್ಲ, ಇದು ಒಂದು ಹೈ ಪರ್ಫಾರ್ಮೆನ್ಸ್ ಇರುವಂಥ ಚಿಪ್ಪು. ಇದನ್ನು ನೀವು 8 Gen 1 ಕೂಡ ನೀವು ಕಂಪೇರ್ ಮಾಡಿಕೊಂಡು, ನೀವು ಸ್ನ್ಯಾಪ್ಡ್ರ್ಯಾಗನ್ ಇದೆಯಲ್ಲ ಅದಕ್ಕೂ ನೀವು ಕಂಪೇರ್ ಮಾಡ್ಬೋದು. ಹಾಗೆ ನಿಮಗೆ ಐಫೋನ್ 14 ಸಿರೀಸ್ ಮಾಡೆಲ್ಸ್ಗಳಲ್ಲಿ ನಿಮಗೆ ಸ್ಯಾಟಲೈಟ್ ಕನೆಕ್ಷನ್ ಫ್ಯೂಚರ್ಸ್ಗಳನ್ನ ಆ್ಯಪಲ್ ಅವರು ತರ್ತಾ ಇರುವಂಥದ್ದು. ಇದ್ರ ಬಗ್ಗೆ ನೀವು ಅವರು 12ಇಂದನು ಸಹ ವರ್ಕ್ ಮಾಡ್ತಿದ್ರು. ಸೊ 13ಗೆ ಅವರು ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಒಂದು ಐಡಿಯಾ ಇತ್ತು. ಬಟ್ ಅವ್ರು ವರ್ಕ್ ಮಾಡ್ತಾ ಈಗ 14ಗೆ ತಂದಿರುವಂಥದ್ದು. ಇದೇನು ಯೂಸ್ ಆಗುತ್ತೆ ಅಂದರೆ, ನೀವು ಅಕಸ್ಮಾತ್ ಏನಾದ್ರು ನೆಟ್ವರ್ಕ್ ಇಲ್ದಿರ ಏರಿಯಾ ಆಗಲಿ ಏನಾದ್ರು ಇದ್ದೀರಾ ಅಂದರೆ, ಆ ಸ್ಯಾಟಲೈಟ್ ಕನೆಕ್ಷನ್ ಇಂದ ನೀವು ಆರಾಮಾಗಿ ಫೋನ್ ಕಾಲ್ ಅಥವಾ SMSನ ನೀವು ಬೇರೆಯವರಿಗೆ ಕಳಿಸ್ಬೋದು.
ಸೊ ಇದು ಈ 14 ಮಾಡೆಲ್ಸ್ ಕೂಡ ಲಾಂಚ್ ಆಗಲಿ, ಲಾಂಚ್ ಆದ್ಮೇಲೆ ನಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ಸ್ ನಮಗೆ ಸಿಗುತ್ತೆ. ಈಗಲೇ ಅದ್ರ ಬಗ್ಗೆ ಮಾತಾಡೋದು ಬೇಡ, ಯಾಕೆಂದ್ರೆ ಫಾಲ್ಸ್ ಇನ್ಫಾರ್ಮೇಶನ್ ಕೊಟ್ಟಂಗಾಗುತ್ತೆ. ಹಾಗೆ ನಿಮಗೆ ಐಫೋನ್ 14 ಸೀರೀಸ್ ಅಲ್ಲಿ ನಿಮಗೆ ಹಾಗೆ ಪ್ರೋ ಮ್ಯಾಕ್ಸ್ ಅನ್ನೋ ಒಂದು ಸೀರೀಸ್ ಗಳಿಗೆ ನಿಮಗೆ 120 ಹರ್ಟ್ಸ್ ಅನ್ನೋ ಡಿಸ್ಪ್ಲೇ ಸಿಗ್ತಾ ಇದೆ. ಇದು ಕೂಡ ಒಂದು LPO ಆ ತರ ಒಂದು ಡಿಸ್ಪ್ಲೇ ಕರೀತಾರಲ್ಲ, ಆ ರೀತಿ ಒಂದು ಟೆಕ್ನಾಲಜಿ ಮೇಲೆ ವರ್ಕ್ ಮಾಡೋದು. 1 Hz ಇಂದ ಇದ್ದು 120 Hz ವರೆಗೂ ಸ್ವಿಚ್ ಆಗ್ತಾ ಇರುತ್ತೆ ಆಟೋಮೆಟಿಕ್ ಅದೇ. ಬಟ್ ನಿಮಗೆ ಒಂದು ಬೇಸ್ ಮಾಡೆಲ್ಸ್ ಏನಿದೆ ಲೈಕ್ ಐಫೋನ್ 14 ಹಾಗೆ ಒಂದು ಪ್ಲಸ್ ಅನ್ನೋ ಒಂದು ಮಾಡಲ್ಲು, ಅದರಲ್ಲಿ ನಿಮಗೆ ಆಸ್ ಯೂಶುವಲ್ 60 Hz ನ ಒಂದು ಡಿಸ್ಪ್ಲೇ ಸಿಗ್ತಾ ಇದೆ. ಸ್ವಲ್ಪ ಬೇಜಾರಾಗೋ ವಿಷಯ, ಒಂದ್ಸೂರು ಅಪ್ಡೇಟ್ ಮಾಡ್ತಾ ಇಲ್ಲ ಇವರು ಒಂದು ಅಂಡರ್ 1 lakh ಇರೋ ಒಂದು ಫೋನ್ಸ್ ಗಳಿಗೆ ಅಂತ. ಬಟ್ ನಿಮಗೆ ಪ್ರೋ ಪ್ರೋ ಮ್ಯಾಕ್ಸ್ ಅಲ್ಲಿ ನಿಮಗೆ ಈ ಮಾಡೆಲ್ಸ್ ಗಳು ಸಿಗ್ತಾ ಇದೆ. ಹಾಗೆ ನೆಕ್ಸ್ಟ್ ಒಂದು ಮೇಜರ್ ಚೇಂಜಸ್ ಇರೋದು ಒಂದು ಚಾರ್ಜಿಂಗ್ ವಿಷಯದಲ್ಲಿ. ಐಫೋನ್ 13 ಚಾರ್ಜಿಂಗ್ ಸಪೋರ್ಟ್ ಇದ್ದಿದ್ದು 20 Watts ಗೆ, ಬಟ್ ಈಗ ಐಫೋನ್ 14 ಏನ್ ಸಿಗ್ತಾ ಇದೆ ಪ್ರೋ ಹಾಗೆ ಪ್ರೋ ಮ್ಯಾಕ್ಸ್ ಮಾಡೆಲ್ಸ್ ಗಳಲ್ಲಿ ನಿಮಗೆ 30 Watt ವರೆಗೂ ನಿಮಗೆ ಚಾರ್ಜಿಂಗ್ ಆಪ್ಷನ್ಸ್ ನ ಅವರು ಅಂದ್ರೆ ಅಪ್ಡೇಟ್ ಮಾಡಿದ್ದಾರೆ. ಏನ್ ದೊಡ್ಡ ವಿಷಯ ಅಲ್ಲ, ಆಂಡ್ರಾಯ್ಡ್ ಅಲ್ಲಿ ಅದು 120 Watts ವರ್ಗೂ ಅವರು ಅಪ್ಡೇಟ್ ಮಾಡಿದ್ದಾರೆ, ಬಟ್ ಇವ್ರು ಇನ್ನು 30 Watts ಆಗಿದೆ. ಬಟ್ ಬೇಜಾರಾಗೋ ವಿಷಯ ಅಂದ್ರೆ ಬೇಸ್ ಮಾಡೆಲ್ಸ್ ಏನಿದೆ ಈ ಆಪಲ್ 14 ಹಾಗೆ ಒಂದು 14 Plus ಅಲ್ಲಿ ನಿಮ್ಗೆ ಆಸ್ ಯೂಶುವಲ್ 20 Watts ಏನೋ ಒಂದು ಚಾರ್ಜರ್ ತರ್ತಾ ಇದ್ದಾರೆ. ಬಟ್ ಹಾಗೆ ಈ ಒಂದು ಐಫೋನ್ ಅಲ್ಲಿ ಏನ್ ಲೈಟ್ನಿಂಗ್ ಕೇಬಲ್ ಬರ್ತಾ ಇದ್ದು ಅದು ಈ ವರ್ಷನೇ ಎಂಡ್ ಆಗೋ ಒಂದು ಸಾಧ್ಯತೆ ಇರುವಂತದ್ದು, ಯಾಕೆಂದ್ರೆ ಯೂನಿವರ್ಸಲ್ ಆಗಿ ಸಿ ಟೈಪ್ ಪಿನ್ ನ ಏನು ಈಗ ಮಾಡ್ತಾ ಇದ್ದಾರೆ. ಸೊ ಮುಂದಿನ ಸೀರೀಸ್ 15 ಸೀರೀಸ್ ಇಂದ ನೀವು ಸಿ ಟೈಪ್ ಪಿನ್ ಗಳನ್ನ ನೀವು ನೋಡಬಹುದು ಅಂತ ನನ್ನ ಒಂದು ಅಭಿಪ್ರಾಯ ಇರುವಂತದ್ದು. ಹಾಗೆ ಇನ್ನ ಮೇಜರ್ ಚೇಂಜಸ್ ಇರುವಂತದ್ದು ಪ್ರೋ ಹಾಗೆ ಪ್ರೋ ಮ್ಯಾಕ್ಸ್ ಮೊಬೈಲ್ಸ್ ಗಳಲ್ಲಿ ನಿಮ್ಗೆ ಕ್ಯಾಮ್ರಾ ಸೆನ್ಸರ್ ಏನಿರುತ್ತೆ ಅದರಲ್ಲಿ ಯೂಶಲಿ ಪ್ರತಿ ಸತಿ ಇವರು 12 MP ನ ಹಾಕ್ತಾ ಇರ್ತಾರೆ. ಸೊ ಈ ಸೀರೀಸ್ ಅಲ್ಲಿ 14 ಸೀರೀಸ್ ಅಲ್ಲಿ ಅವರು 48 MP ಒಂದು ಬಿಗ್ ಸೆನ್ಸರ್ ತರ್ತೀನಿ ಅಂತ ಒಂದು ಲೀಕ್ಸ್ ಗಳ ಪ್ರಕಾರ ನಿಮ್ಗೆ ಗೊತ್ತಾಗ್ತಾ ಇದೆ. ಬಟ್ ನನ್ಗನ್ಸೋ ಪ್ರಕಾರ ಅವರು ಅವ್ರ ಕಲ್ಚರ್ ನ ಬಿಡಲ್ಲ, 12 MP ಅವಾಗಿಂದನು ತಂದಿದ್ದಾರೆ. ಬಟ್ ಅದರಲ್ಲೇ ಸ್ವಲ್ಪ ಒಂಚೂರು ಅಪ್ಡೇಟ್ ಮಾಡಿ ಏನಾದ್ರು ಮಾಡ್ತಾರ ಅಂತ ನೋಡ್ಬೇಕು. ಲೆಟ್ಸ್ ಸಿ ಏನೇನು ಆಗುತ್ತೆ ಆಫ್ಟರ್ ದ ಲಾಂಚ್ ಅಂತ. ಸೊ ಇನ್ನು ಪ್ರೈಸ್ಗಳ ವಿಷಯಗಳ ಬಗ್ಗೆ ಮಾತಾಡೋದಾದ್ರೆ ನಾನು ಆಗಲೇ ಹೇಳಿದ್ದೆ ನಿಮಗೆ ಒಂದು 13 14 ಪ್ರೈಸಸ್ಗಳು ಸ್ವಲ್ಪ ಲೈಟ್ ಆಗಿ ಕಮ್ಮಿ ಆಗುತ್ತೆ ಅಂತ. ಮೇಜರ್ ಆಗಿ ಒಂದು 20,000 ಖರ್ಚಾಗುತ್ತೆ, ಕಮ್ಮಿ ಆಗುತ್ತೆ ಅಂತ ಹೇಳ್ತಿಲ್ಲ ನಾನು. ಒಂದು 5,000 to 10,000 ನಿಮ್ಗೆ ರೀತಿ ನಾವು ನೋಡೋದಾದ್ರೆ ಲೀಸ್ ಕೂಡ ಪ್ರಕಾರ ಈ ಒಂದು ಪ್ರೈಸ್ ಅಮೌಂಟ್ ಹೊರಗೆ ಬಂದಿರುವಂತದ್ದು. ಐಫೋನ್ 14 ಏನಿದೆ ಅಂದ್ರೆ ಬೇಸ್ ಮಾಡಲ್ ಅದು ನಿಮ್ಗೆ 70,000 ಸಿಗ್ತಾ ಇದೆ. ಐಫೋನ್ 14 Plus ಆರ್ ಮ್ಯಾಕ್ಸ್ ಅದೇನಿತ್ತು ನಿಮ್ಗೆ 85,000 ಸಿಗ್ತಾ ಇರುವಂತದ್ದು. ಹಾಗೆ ಐಫೋನ್ 14 Pro ಬರೀ ಪ್ರೋ ಇದು ನಿಮ್ಗೆ 105,000 ಸಿಗ್ತಾ ಇರುವಂತದ್ದು. ಹಾಗೆ ಐಫೋನ್ 14 Pro Max ಅನ್ನೋದು ನಿಮ್ಗೆ 118,000 ಸಿಗ್ತಾ ಇದೆ. ಯೂಶಲಿ ಈ ಪ್ರೋ ಮ್ಯಾಕ್ಸ್ ಮಾಡೆಲ್ಸ್ ಗಳು 1,25,000 ಆ ರೀತಿ ಸ್ಟಾರ್ಟ್ ಆಗ್ತಾ ಇತ್ತು. ಬಟ್ ಈ ಸತಿ ಒಂಚೂರು 7,000 to 5,000 ಕಮ್ಮಿ ಮಾಡಿದ್ದಾರೆ. ಒಂಥರ ಖುಷಿ ಆಗೋ ವಿಷಯ, ಸ್ವಲ್ಪ ಆರು ಐಫೋನ್ ಕಮ್ಮಿ ಆಗ್ತಾ ಇದೆ ಪ್ರೈಸ್. ಯಾಕೆಂದ್ರೆ ಅವ್ರೇನ್ ಮೇಜರ್ ಚೇಂಜಸ್ ಏನ್ ತಂದಿಲ್ಲ ಈ ಮಾಡೆಲ್ಸ್ ಗಳಲ್ಲಿ. ಸೊ ಅವ್ರ ಪ್ರೈಸ್ ರೇಂಜ್ ಕಮ್ಮಿ ಮಾಡಲೇಬೇಕು. ಹಾಗೆ ಇನ್ನ ನಾನೊಂದು ಸಜೆಷನ್ ನೀಡೋದಾದ್ರೆ ನೀವೇನಾದ್ರು ಐಫೋನ್ 14 ತಗೊಳಕ್ಕೆ ಇಷ್ಟಪಡ್ತಿದ್ದೀರಾ ಅಂದ್ರೆ ಬೇಸ್ ಮಾಡೆಲ್ ಬದಲು ನೀವು ಪ್ರೋ ಹಾಗೆ ಪ್ರೋ ಮ್ಯಾಕ್ಸ್ ನ ತಗೊಳಕ್ಕೆ ಇಂಟ್ರೆಸ್ಟ್ ತೋರಿಸಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನೀವು ಬೇಸ್ ಮಾಡೆಲ್ ತಗೊಳೋದ್ರ ಬದಲು ನೀವು ಐಫೋನ್ 13 ತಗೊಂಡ್ರೆ ಆಗುತ್ತೆ. ಅಂತ ಮೇಜರ್ ಅಂತೀನಿ ಅಪ್ಡೇಟೇ ಇಲ್ಲ, ಬರೀ ಹೆಸರಿಗೆ ಮಾತ್ರ 14 ಆಗ್ತಿರೋದು. 13 to 14 ಅಂತ ಡಿಫ್ರೆನ್ಸೇ ಕಾಣ್ತಾ ಇಲ್ಲ ಈ ಸ್ಪೆಸಿಫಿಕೇಶನ್ಸ್ ಅಲ್ಲಿ. ಅದೇ ನೀವು ಪ್ರೋ ಪ್ರೋ ಮ್ಯಾಕ್ಸ್ 14 Pro ಹಾಗೆ 14 Pro Max ತಗೊಂತಿದ್ರೆ ಅಂದ್ರೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ ನಿಮ್ಗೆ. ಒಂದು ನಾಚ್ ಆಗಿರ್ಬೋದು, ಚಾರ್ಜರ್ ಅಲ್ಲಿ ಅಪ್ಡೇಟ್ ಆಗಿರ್ಬೋದು ಚಾರ್ಜಿಂಗ್ ಅಲ್ಲಿ, ಹಾಗೆ ನಿಮ್ಗೆ ಡಿಸ್ಪ್ಲೇ ಅದು ನಾಚ್ ಇರುವಂತದ್ದು, ಕ್ಯಾಮ್ರಾದಲ್ಲಿ ಎಲ್ಲ ಒಂದು ದೊಡ್ಡ ದೊಡ್ಡ ಅಪ್ಡೇಟ್ ನಿಮ್ಗೆ ಸಿಗ್ತಾ ಇದೆ. ಸೊ ನೋಡಿ ಪ್ರೋ ಹಾಗೆ ಪ್ರೋ ಮ್ಯಾಕ್ಸ್ ಮೇಲೆ ಇಂಟ್ರೆಸ್ಟ್ ತೋರಿಸಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಒಂದು ಮಾಹಿತಿ ಆಗಿತ್ತು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.